ಅಲ್ರಿ ನಾವು ಇನ್ನು ಶಕ್ತಿ ಮೀರ ಮಟ್ಟ ನಾವು ಮಾಡಾರ ಅದನ್ನ ಹೌದಲ್ರಿ? ನಮ್ಮನ್ನ ನೋಡಿ ಇನ್ನೂ ಒಂದು 4 ಮಂದಿ ಕಲೀರಿ ಅವರು ಹೌದು ರೀ. ಇನ್ನೊಬ್ರು ಆಳಾಗಿ ದುಡಿಯೋದನ್ನ ನಮ್ಮ ಮನೆ ಒಳಗೆ ನಾವು ಅರಸಾಗಿರೋಣ ದುಡ್ಕಂತ ಅಂತ. ಖಂಡಿತ ನಾವೇ ಅರಸರಾಗಿರ್ಬೇಕು. ಹೌದ್ರಿ, ನಾವು ದುಡಿಮೆನು ಬಿಡಬಾರ್ದು, ಅರಸರಾಗೋದು ಬಿಡಬಾರ್ದು. ಯಾವ ತರ ಈ ಕೆಳಗಡೆ ಈ ಮಾಳಿಗೆ ಮೇಲೆ ಈ 3 ಅಡಿ ಎತ್ತರ ಕಟ್ಸಿ ಹಲ್ಗಿ ಹೊಂಚಿದ್ವಿ. ಇದು 1 ವರ್ಷಕ್ಕೆ 5 ಲೋಡ್ ಗೊಬ್ಬರ ಆತ. 5 ಲೋಡ್ ಆತ್ರಿ. ಅದನ್ನ 40,000 ರೂಪಾಯಿ ಕೇಳಿದ್ರೆ ನಾವು ಕೊಡ್ಲಿಲ್ಲ. ಮನೆ ಮೇಲೇನೆ ಅಂದ್ರೆ ಹೈಟೆಕ್ ಶೆಡ್ ಮಾಡ್ಕೊಂಡು ಮನೆ ಮೇಲೇನೆ ಮಾಡಿದಾರೆ, ಕಾಣ್ತಿದೆ, ತೋರಿಸ್ತಾ ಇದೆ ನೋಡ್ಕೊಳ್ಳಿ ನಿಮ್ಗೆ. ಅಂದ್ರೆ ಮನೆ ಮೇಲೇನೆ ಮಾಡಿದಾರೆ ಅವರು. ಯಾವ ತರ ಮಾಡಿದ್ದಾರೆ ಯಾವ ತರ ಇಲ್ಲ. ಭಾಳ ಜನ ಅಂತಿರ್ತಾರೆ, ಸರ್ ನಮ್ಮ ಹತ್ರ ಹೊಲ ಇಲ್ಲ, ನಮ್ಮ ಹತ್ರ ಜಮೀನಿಲ್ಲ, ಸೊ ನಮ್ಮ ಹತ್ರ ಅದಿಲ್ಲ, ನಮ್ಮ ಹತ್ರ ಇದಿಲ್ಲ ಅಂತೇಳಿ. ಸೊ ಅದಕ್ಕೆ ಮಾಡೋರಿಗೆ ಏನಂತಂದ್ರೆ ದಾರಿ ಸಿಗ್ತಾವಂತ, ಮಾಡ್ಲಾರ್ದವ್ರಿಗೆ ಬರೀ ನೆಪಗಳು ಸಿಗ್ತಾವ. ಸೊ ಹಾಗಾಗಿ ಅವ್ರು ಯಾವ ಥರ ಮಾಡಿದ್ದಾರೆ ಅಂತ ತಿಳ್ಕೊಂಡು ಮಹಿಳೆಯರಿಂದ ಸಂಪೂರ್ಣವಾದ ಮಾಹಿತಿ ಕೊಡ್ತೀನಿ ನಾನು. ಅವ್ರ ಅಮ್ಮವ್ರಿದ್ದಾರೆ. ಸೊ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡಿದ್ರೆ. ಅದೇ ಹೇಳಿದೆ ನಿಮಗೆ, ತೋರಿಸಿದೆ, ನೋಡಿದಿರಿ ನಮಗೆಲ್ಲ ಪೂರ ಅಂದರೆ ಕವರ್ ಮಾಡಿದ್ದೀನಿ. ನಮ್ಮ ಜೊತೆ ಅಮ್ಮವ್ರಿದ್ದಾರೆ, ಅವ್ರಿಂದ ಸಂಪೂರ್ಣವಾದ ಮಾಹಿತಿ ಕೊಡ್ತೀನಿ ನಾನು. ಪ್ರತಿಯೊಂದು ನಿಮ್ಗೆ ಗೊತ್ತಾಗಲಿ. ಅಂದರೆ ಒಬ್ಬರು ಮಹಿಳೆ ಯಾವ ಥರ ಸಾಧನೆ ಮಾಡ್ತಾರೆ, ಯಾವ ಥರ ಒಂದು ಆರ್ಥಿಕವಾಗಿ ಕಷ್ಟದಲ್ಲಿ ಇದ್ಕೊಂಡು ಯಾವ ಥರ ಮೇಲೆದ್ದು ಬರ್ಬೋದು, ಸೊ ಒಬ್ಬ ಮನುಷ್ಯ ಯಾವ ಥರ ಒಂದು ಬದಲಾವಣೆ ಮಾಡ್ಕೋಬೋದು ಜೀವನಕ್ಕೆ ಅನ್ನೋದನ್ನು ಸಂಪೂರ್ಣವಾದ ಒಂದು ಮಾದರಿಯಾಗಿ ಅವರು ಎಲ್ಲರಿಗೂ ಇದು ಮಾಡ್ತಾ ಇದ್ದಾರೆ, ಪ್ರೇರಣೆ ಆಗಿದ್ದಾರೆ. ಸೊ ಅದ್ರದ್ದೆಲ್ಲ ಮಾಹಿತಿ ಕೊಡ್ತೀನಿ. ಅಮ್ಮ ನಮಸ್ತೆ. ನಮಸ್ತೆ ರೀ. ಹೇಗಿದ್ದೀರಾ? ಚೆನ್ನಾಗಿದ್ದಾರೆ. ನಿಮ್ಮ ಊರಿಗೆ ಬಂದಿದ್ದೀವಿ ನಾವು. ಹ್ಞೂ ರೀ, ಒಳ್ಳೇದಾತ್ರಿ. ಅಲ್ಲಿಂದ ಗುಲ್ಬರ್ಗ ಯಾದಗಿರಿಯಿಂದ ಬಂದಿದ್ದೀವಿ. ಹೇಗಿದ್ದೀರಾ? ಚೆನ್ನಾಗಿದೆ. ತಿಳ್ಕೊಳ್ಳಮ್ಮ, ಮಾತಾಡಿ. ಹ್ಞೂ ರೀ, ನಮ್ದು ಬಳ್ಳಾರಿ ಜಿಲ್ಲೆ ಹರಪನಹಳ್ಳಿ ತಾಲೂಕು ಹಲ್ವಾಲ್ ಗ್ರಾಮ. ಹೆಸರು ಹೇಳಿ ಅಮ್ಮ ಈಗ ನಿಮ್ದು? ಪುಟ್ಟಮ್ಮ ದೇವರೆಟ್ಟಿ. ಪುಟ್ಟಮ್ಮ ದೇವರೆಡ್ಡಿ. ಹ್ಞೂ ರೀ. ಹೇಗಿದ್ದೀರಮ್ಮ? ಚೆನ್ನಾಗಿದ್ದೀರಾ? ಚೆನ್ನಾಗಿದಾವ್ರಿ. ನಿಮ್ಮನ್ನ ಹುಡ್ಕೊಂಡು ಅಲ್ಲಿಂದ ಬಂದೀನಿ ನಾನು, ಯಾದಗಿರಿಯಿಂದ. ಹೌದ್ರಿ. ಹುಡ್ಕೊಂಡು ಬಂದಿದ್ದೀನಿ ಅಂತಂದ್ರೆ ನೀವು ಅಷ್ಟು ಮಾದರಿ ಎಲ್ಲರಿಗಂತಾನೆ ಬಂದಿದ್ದೀನಿ ನಾನು. ನಿಮ್ಲಿಂದ ನಮ್ಮ ಯುವಕರಿಗೆ ಒಂದು ಸ್ಫೂರ್ತಿ ಆಗ್ಲಿ. ಯಾಕಂದ್ರೆ ಮನೆ ಮೇಲೇನೆ ಮಾಡಿದ್ರಿ ನೀವು. ಹೌದ್ರಿ. ಮಾಡ್ಬೇಕನ್ನೋರ್ಗೆ ಎಲ್ಲಿದ್ರು ಮಾಡ್ತಾರಂತೆ. ಸೊ ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ಮಾಹಿತಿ ಕೊಡ್ರಮ್ಮ, ಹೆಂಗ್ ಮಾಡಿದಾರ ಏನಂತೇಳಿ. ನೋಡ್ರಿ, ನಮ್ದು ಚಿಕ್ಕ ಕುಟುಂಬ. ನಾವು ಎಲ್ಲ ಸಣ್ಣ ಸಣ್ಣ ದಂಧೆ ಮಾಡ್ಕೊಂತ ಬಂದು ಈಗ 4 ಮಕ್ಕಳನ್ನು ಸಹ ನಮ್ಮ ಕೈಲಾದಷ್ಟು ಓದಿಸ್ಕೊಂಡು ಈಗ ಎಲ್ಲರೂ ಡ್ಯೂಟಿ ಮೇಲೆ ಅದಾರ. ನಾವು ಖಾಲಿ ಕುತ್ಕೋಬಾರ್ದು ಅಂದು 30 ಕುರಿದು 29 ಕುರಿದು ಒಂದು ಕಾನಿ ಮಾಡಿಸ್ಕೊಂಡು ಅದರಲ್ಲೇ ನಾವು ಹೊಟ್ಟು ಮೇವು ಕೊಳ್ಕೊಂಡು ಕುರಿ ಜೋಪಾನ ಮಾಡೋಕೆ ನಮ್ಮ ಮನಸ್ಸು ಮಾಡೈತ್ರಿ. ನಾವು ಗಟ್ಟಿರೋವ್ರಿಗೆ ನಾವು ಮಾಡೋಕೆ ರೆಡಿ ಅದಾವ್ರಿ. 80ನೇ ಇಸ್ವಿಯಾಗ ಮದುವೆ ಆತ್ರಿ. ನಮ್ಮನ್ನು ಶಿವಮೊಗ್ಗಕ್ಕೆ ದುಡಿಯಕ್ಕೆ ಕರ್ಕೊಂಡು ಹೋದ್ರು. ನಾವು ಅಲ್ಲಿದ್ದ ವಾಪಸ್ ಬಂದು 2,500 ರೂಪಾಯಿದ ಒಂದು ಕಿರಾಣಿ ಅಂಗಡಿ ಹಾಕ್ಯಂದು ಅದರಲ್ಲೇ ಸಾಧನೆ ಮಾಡಿ ಒಂದು 4 ಸೈಟ್ ತಗೊಂಡು ಆಮೇಲೆ ಮಕ್ಕಳನ್ನ ಓದಿಸ್ಕೊಂಡು ಮತ್ತು ಈಗ ಮಕ್ಕಳೆಲ್ಲ ದಾರಿಗೆ ಎತ್ಕೊಂಡು ನಾವು ಖಾಲಿ ಕುತ್ಕೋಬಾರ್ದು ಅಂದು ಎಲ್ಲರೂ ಸೇರಿ ನಾವು ಇವು 29 ಕುರಿ ಯೋಜನೆ ಮಾಡ್ಕೊಳಂತ ತೆಳಗೆ ಸಪ್ಲೈ ಹಾಕ್ತಾವೆ, ಮ್ಯಾಲೆ ಕುರಿ ಕಟ್ಕೊಂತವ್ರಿ. 6 ತಿಂಗಳಿಗೆ ರೇಟ್ ಬಂದ್ರೆ 6 ತಿಂಗಳಿಗೆ ಕೊಡ್ತಾವೆ, ವರ್ಷಕ್ಕೆ ಬಂದ್ರೆ ವರ್ಷಕ್ಕೆ ಕೊಡ್ತಾವ್ರಿ. ಯಾರು ಕುಂತು ಉಣ್ಣಕ್ಕೆ ಸಾಧ್ಯ ತಲೆ ಹಾಕೇಬೇಡ್ರಿ, ಎಲ್ಲರ ಕೈಲಿ ಆದಷ್ಟು ಮಟ್ಟಿಗೆ ದುಡ್ದು ಉಣ್ಣೋದು ಕಲೀರಿ, ಇಷ್ಟಂತ ಕೇಳ್ಕೊಂತವ್ರಿ ನಾವು. ಅಮ್ಮ ಈಗ ನೀವು ಬೇರೆ ಕಡೆ ಮಾಡಬಹುದಾಗಿತ್ತು, ಶೆಡ್ ಮಾಡ್ಕೊಂಡು ಮೇಲೇನೆ ಮನೆ ಮೇಲೇನೆ ಮಾಡ್ಬೇಕಂತ ಯಾವ ತರ ಒಂದು ಪ್ಲಾನಿಂಗ್ ಮಾಡ್ಕೊಂಡ್ರಿ ನೀವು? ಇಲ್ರಿ, ಅವು ಬಾಯಿಲ್ದವು ಮನೆ ಬಿಟ್ಟು ದೂರ ಇದ್ರೆ ನಮಗೆ ನೆಮ್ಮದಿ ಸಿಗೋದಲ್ಲ. ನಮ್ಮ ಕಣ್ಣಿದ್ರಿಗೆ ಮಾಳ್ಗಿ ಮೇಲೆ ಮಾಡ್ಕೊಂಡು ನಮ್ಮ ಕಣ್ಣಿದ್ರಿಗೆ 10 ರೂಪಾಯಿಗೆ ನೀರು ಸಾಲದಾಗತ್ಲೆ ಕೂಳ್ ಸಾಲದಾಗತ್ಲೆ ಹಾಕಕ್ಕೆ ಬರ್ತೈತೆ ಅಂದು ನಮ್ಮ ಕಣ್ಣಿದ್ರಿಗೆ ಮಾಡ್ಕೊಂಡವ್ರಿ ನಮ್ಮ ಮನೆ ಮುಂದೆ. ಹೌದ್ರಿ. ಈಗ ಮನೆ ಮೇಲೆ ಆ ಹೂ ಹಾಕ್ಯಂದೆ ಈ ಕಾಂಪೌಂಡ್ ಕಟ್ಕೊಂಡೆ ಅಂದ್ರೆ ಅದೇನು ದುಡಿಮೆ ಅಲ್ರಿ. ಇದನ್ನ ಮಾಡಿದ್ರೆ ವರ್ಷಕ್ಕೊಂದು 5 ಲೋಡ್ ಗೊಬ್ಬರ ಆಕೈತಿ. ಆಮೇಲೆ ಒಂದು ಕುರಿ ಕಡಿಮೆ ಅಂದ್ರೆ 5,000 ರೂಪಾಯಿನಾರ ಉಳಿತೈತಿ ಒಂದು ವರ್ಷಕ್ಕೆ. ಕಡಿಮೆ ರೇಟ್ ಆಗಿಲ್ಲ ಅಂದ್ರೂ ಅದನ್ನ ಜನ ಏನ್ ಮಾಡ್ತಾರೆ ಅಂದ್ರೆ ಮೇಲ್ಗಡೆ ಜಾಗ ಇದೆ ಅಂದ ತಕ್ಷಣ ಕಾಂಪೌಂಡ್ ಮಾಡ್ಕೊಂಡು ಗೇಸಿ ಸೊ ಅದಕ್ಕೆ ಹೂವಿನ ಗಿಡ ಹಾಕಿದೆ ಅದಾಕಿದೆ ಅಂತಿರ್ತಾರೆ. ಬಟ್ ಸ್ನೇಹಿತರೆ ಇಲ್ಲಿ ನೋಡಿ ತೋರಿಸ್ತಾ ಇದ್ದೀನಿ ನಾನು, ಮನೆ ಮೇಲ್ಗಡೆನೆ ಇದೀವಿ ನಾವು. ಇದು ಅವ್ರ ಮನೆನೇ, ಚಿಕ್ಕದಾಗಿದೆ. ಇಲ್ಲೆಲ್ಲ ಪೂರ ಕವರ್ ಮಾಡ್ತಾ ಇದೀನಿ, ನಿಮ್ಗೆ ತೋರಿಸ್ತಾ ಇದೀನಿ ನಾನು. ಹೇಳಿ ಅಮ್ಮ, ಹೇಳಿ. ಕುಂತುಂಡ್ರಿ ಏನು ಹೊಳೆಯ ನೀರು ಹಂಡ್ಯದ ನೀರು ಈಡಾಗದಲ್ರಿ. ದುಡಿದು ಉಣ್ಬೇಕು ಯಾವಾಗಲಿ ಯಾವ ಮನುಷ್ಯ ಆಗಲಿ. ಮತ್ತು ಅವ್ರ ಹೂವಿನ ಗಿಡ ಅನ್ನಂದ್ರೆ ಹೂವಿನ ಗಿಡ ನೋಡ್ಕೊಂತ ಕೂತ್ಕೊಂಡ್ ಹೊಟ್ಟೆ ತುಂಬದಲ್ರಿ. ಕುರಿ ಜೋಪಾನ ಮಾಡಿದ್ರೆ ಹೊಟ್ಟೆ ತುಂಬತೈತ್ರಿ. ಅದಕ್ಕೆ ಮಾಡ್ತಾ ಇದ್ರಿ. ಕೈಲಿ ಕೆಸರು ಆದ್ರೆ ಬಾಯಿಲಿ ಮೊಸರು ಆಗ್ತೈತಿ ಅಂತ ನನ್ನ ಅಭಿಪ್ರಾಯ. ಕರೆಕ್ಟ್ ಅದಮ್ಮ. ಈಗ ನಿಮ್ಗೆ ಎಷ್ಟು ಅದಾವಮ್ಮ ಕುರಿಗಳು? ಈಗ 29 ಐತ್ರಿ. ಇದು ಕಾನ್ 29 ಅದಾವ, ಕುರಿ 29 ಅದಾವ. ಈ ತರ ಮಾಡಿಸ್ಬೇಕಂತ ಚೆನ್ನಾಗಿ ಒಂದು ಪ್ಲಾನಿಂಗ್ ಮಾಡಿದ್ರ, ಹೆಂಗ್ ಮಾಡಿದ್ರಿ ಒಂದೊಂದಾಗಿ ತೋರಿಸ್ರಿ. ಇಲ್ರಿ, ನಾವು ಅದನ್ನ ಹಗಲೆಲ್ಲ ಕಟ್ಟೋದು ಬಿಡೋದು ಪಾಡಲ್ಲ. ಕಸ ಹೊಡೆಯೋದಂದ್ರ ಎಲ್ಲ ವಯಸ್ಸಾತು ಬೇಡ ಅಂದ್ರು. ಅದಕ್ಕೆ ನಾವ್ ಈ ತರ 1 ವರ್ಷಕ್ಕ ಈ ಮಾಳಿಗೆ ಮೇಲೆ ಈ 3 ಅಡಿ ಎತ್ತರ ಕಟ್ಸಿ ಹಲ್ಗಿ ಹೊಂಚಿದ್ವಿ. ಇದು 1 ವರ್ಷಕ್ಕೆ 5 ಲೋಡ್ ಗೊಬ್ಬರ ಆತು. 5 ಲೋಡ್ ಆತ್ರಿ. ಅದನ್ನ 40,000 ರೂಪಾಯಿ ಕೇಳಿದ್ರೆ ನಾವ್ ಕೊಡ್ಲಿಲ್ಲ. ನಮ್ಮ ಹೊಲಕ ಹಾಕ್ಯಂದವ್ರಿ. ನಮ್ಮ ಹೊಲ ಈಗ ಚೆನ್ನಾಗ ಪೀಕ್ ಕುಂತೈತ್ರಿ. ನಮ್ದು ಇರೋದು 2 ಎಕರೆ ಹೊಲ. ನಾವು ದೊಡ್ಡ ರೈತರಲ್ರಿ, ಚಿಕ್ಕ ರೈತರು. 2 ಎಕರೆ ಇರೋದಕ್ಕೆ ಮತ್ತೀಗ ಸಾಲದು ಎಲ್ಲರಿಗೆ ಹೊಟ್ಟಿಗೆ ಅಂತಂದ ನಾವು
ಇದು ಸಾಧನೆ ಮಾಡಕ್. ಈಗ ಇದ್ರ ಯಾವ ತರ ಮಾಡ್ಕೊಂಡ್ ಮುಂದೆ ಏನಿದೆ ಇದು ಯಾವ ತರ ಕಟ್ಟಿದಾರೆ ಇದನ್ನ? ಇದು ಕಬ್ಬಣದ ಶಾಲಕ್ಕಿನ ಎಡಿಂಗ್ ಇಕ್ಸೇರಿ, ಅದ್ರಲ್ಲಿ ಒಂದೊಂದು ಪುಟ್ಟಿ ಇಟ್ಟಿದ್ರಿ ನಾವು. ಫಸ್ಟ್ ಇದು ಒಂದೊಂದು ಪುಟ್ಟಿ ಇಟ್ಟು ಅಳತಿ ನೋಡಿ ಹಾಕ್ಸಿದ್ರಿ. ಹಾಕ್ಸಿದ್ರ ಮತ್ತ ಈಗ ದೊಡ್ಡ ಆತಲ್ರಿ ಇದು ಮರಿ, ಈ ಪುಟ್ಟ್ಯಾಗ ಚೆಲ್ತಾವು ವೇಸ್ಟ್ ಆಕೈತಿ ಹೊಟ್ಟ ಅಂದ್ ಈ ಗೊಬ್ಬರ ಚೀಲ ಅಕ್ಕಿ ಪ್ಯಾಕೆಟ್ ಅವನು ಹೊಲದಿವ್ರಿ ನಾವು. ನೀವು ಹೊಲ ಹಾಕಿದ್ರಿ? ಹೌದ್ರಿ, ನಾವು ಹಾಕಿವಿ. ಹೈಟ್ ಹಾಕಿದೆ ಅಂದ್ರೆ ಕೆಳಗಡೆ 3 ಫೀಟ್ ಹೈಟ್ ಇದ್ಕೆ ಕೆಳಗಡೆ ಬೀಳುತ್ತಮ್ಮ ಅಂದ್ರೆ? ಹೌದ್ರಿ. ಅದನ್ನ ಯಾವಾಗ ಒಂದ್ ವರ್ಷಕ್ಕೊಂದ್ಸರಿ ಕ್ಲೀನ್ ಮಾಡ್ತಾರೆ? ಈ ಕುರಿ 6 ತಿಂಗಳಿಗೆ ಹೋದ್ರೆ 6 ತಿಂಗಳಿಗೆ ಸ್ವಚ್ಛ ಮಾಡ್ತಾವೆ, ವರ್ಷಕ್ಕೆ ಹೋದ್ರೆ ವರ್ಷಕ್ಕೆ ಸ್ವಚ್ಛ ಮಾಡ್ತಾವ್ರಿ. ಎಷ್ಟಿದಾವ ಈ ತರ? ಎಷ್ಟಿದಾವ? 1 2 ಇವು ಮೊನ್ನೆ ವರ್ಷಕ್ಕೆ ಹೋತಾವ. ಇವು 3 ಕಾನ್ ಇದಾವಲ್ರಿ. 3 ಕಾನ್ ಇದಾವ್ರಿ. ಈ ಕಡೆ ಒಂದ್ ಹಿಡ್ಕೊಂಡ್ರೆ 4 ಆತಾವ್ರಿ. ಅಂದ್ರೆ ಎಲ್ಲಾನು ಮೇಲ್ಗಡೆನೆ ಮೇಯ್ತಾವ ಅಂದ್ರೆ ನಿಮ್ಗೆ ತೊಂದ್ರೆ ಇಲ್ಲ? ಇಲ್ರಿ, ಕಸ ಬೆಳಿಬೇಕು ತೊಂದ್ರೆ ಇಲ್ಲ. ಕಸ ಹೊಡಿಲಿಲ್ಕ ನಾನು ಒಬ್ಬಳ ಮಾಡ್ತೇವಿ. ನಮ್ಮ ಮಕ್ಕಳು ಇದ್ದಾಗ ಅವ್ರು ಹಾಕ್ತಾರ ಮೇವ, ಇಲ್ಲ ಅಂದ್ರೆ ನಾನು ಒಬ್ಬಳ ಹಾಕ್ಯಂತೇನೆ. ಇದು ಮೇಲೆ ಖರ್ಚು ಎಷ್ಟು ಬಂತಮ್ಮ ಇದ್ರದ್ದು ಒಂದು 2.5 ಲಕ್ಷ ಬಂತ್ರಿ. 2.5 ಲಕ್ಷ ಬಂತ? ಹೌದ್ರಿ. ಈ ಮರಿಗಳು ಎಲ್ಲಿಂದ ತರ್ತೀರಿ ನೀವು? ನಾವು ಹಾವೇರಿದ್ದ ತರ್ತೇವ್ರಿ. ಹಾವೇರಿಯಿಂದ ತರ್ತೀರಿ? ಏನ್ ರೇಟ್ ಆಗಿ ತರ್ತೀರ ಅಲ್ಲಿಂದ? ಅಲ್ಲಿಂದ 7,500 8,000 ಮರಿ ಇದ್ದಂಗ ಅವು ಮರಿ ಇದ್ದಂಗ ತರ್ತಾವ್ರಿ. ಮೊನ್ನೆ ನಾವು 13,500 14,000 ಕೊಟ್ವಿ. ಹೌದ್ರಿ. ಎಷ್ಟು ತಿಂಗಳು ಸಾಕಾಣಿಕೆ ಮಾಡಿದ್ರಿ? 20 ಲೇಟ್ ಆತ್ರಿ ಲಾಕ್ಡೌನ್ ಇರೋದಕ್ಕ. 1 ವರ್ಷಕ್ಕೆ ಕೊಟ್ವಿ. ಮೊನ್ನೆ 6 ತಿಂಗಳಿಗೆ ಕೊಟ್ಟಿದ್ವಿ. 6 ತಿಂಗಳಿಗೆ ಕೊಟ್ರಿ? ಹೌದ್ರಿ. ಸಾಕಾಣಿಕೆ ಮಾಡ್ಬೇಕೈತಂದ್ರೆ ದೊಡ್ಡ ಮರಿ ಚೆನ್ನಾಗಂದ್ರ ಸಣ್ಣ ಚೆನ್ನಾಗಂದ್ರ? ಹಾಲು ಕುಡಿತಾವಲ್ಲ ಜರಿತಾವ್ ಅಂದ್ರೆ ಬೇಗ ಒಂದು ಇದಾಗ್ತದೆ, ಸೊರಗ್ತಾವ್ರಿ. ಸ್ನೇಹಿತರೆ ಇಲ್ಲಿ ನೋಡಿ ಕಾಣಿಸ್ತಾ ಇದೆ ಯಾವ ತರ ಮಾಡಿದಾರೆ ಅವರು ಒಂದು ಹೈಟೆಕ್ ಶೆಡ್ ಮೇಲ್ಗಡೆನೆ ಅಂತ ಹೇಳಿ. ತುಂಬಾ ಒಂದು ಇಷ್ಟ ಆಯ್ತು. ಅಮ್ಮ ಅವ್ರದ್ದು ಜೊತೆ ಮಾತಾಡಿ ನನಗೆ ಖುಷಿ ಅನ್ಸಿತ್ತು. ನೀವು ಪುಟ್ಟಿಗಳು ತೋರ್ಸಮ್ಮ ಹೆಂಗೆ ಇದ್ರ ಒಂದೊಂದಾಗಿ ತೆಗೆದು ನೋಡ್ರಿ. ಇವೆಲ್ಲ 29 ಪುಟ್ಟಿ, ಈ 29 ಕಾನಿ ಇರ್ತವಿ. ಎಲ್ಲ ಪುಡ್ ಇದಕ್ ಹಾಕ್ತವಿ. ಈಗ ಇವು 2 ಹಾಕ್ಯಾವ ಸಣ್ಣ ಬರೋದ್ಕ. ಒಂದೊಂದ್ ಹಾಕಿದ್ರ ಸ್ವಲ್ಪ ತಿನ್ನೋದ್ ಕಮ್ಮಿ ಮಾಡ್ತಾವ್. ಈಗ ಸಣ್ಣ ಮಕ್ಳದಂಗ ಒಂದಂಗ ಅಂಗಳದಾಗ ಊಟಕ್ ನೀಡ್ದಂಗ ನಾ ತಿಂದ್ರ ನೀ ತಿಂದ್ರ ನಾನು ಅಂತಂದ್ ತಿಂತಾವ ಒಂದ್ ಹಾಕ್ಯವ್ರಿ. ತಿಂಗಳ ಮೇಲೆ ಇವತ್ತಿಗೆ 5 ದಿವ್ಸ ಆತ್ರಿ ತಂದಿ ಮರಿನ. 20ನೇ ತಾರೀಕಿಗೆ ತಂದಿದ್ದೀರಿ 6ನೇ ತಿಂಗಳು. 1 ತಿಂಗಳದ 5 ದಿವ್ಸ ಆತ ಈಗ ತಂದು. ಸರ್ತಿ ಒಂದೊಂದು ಕುರಿಗೆ ಹಿಂಗೆ ತಗೊಂಡು ಹೋಗಿ ಹಾಕೋದಕ್ಕತಿ ಅಂದು ಎಲ್ಲ ಕುರಿಗೆ ಹಿಂಗೆ ಎಳ್ಕೊಂತ ಹೋಗಿ ನಾವು ಹಾಕಕ್ಕೆ ರೆಡಿ ಮಾಡೇವ್ರಿ. ಈಗ ಜಾಸ್ತಿ ಹೊತ್ಕೊಂಡು ಹೋಗಿ ಫುಡ್ ಹಾಕಕ್ ಆಗಲ್ಲ ಅಂತ ಈ ತರ ಮಾಡಿದ್ರಿ? ಹ್ಞೂ ರೀ. ಇವನ್ನೆಲ್ಲ ನೋಡಮ್ಮ ಯಾವ ತರ ಹೋಗುತ್ತೆ ಇದನ್ನ. ಅಂದ್ರೆ ನಿಮ್ಗೆ ಒಂದು ಆಯಾಸ ಇಲ್ಲಾರ್ದಂಗೆ ಕೆಲಸ ಮಾಡ್ಕೋಬೇಕಂತ ಅಂತೀರಿ. ಅಂದ್ರೆ ಕೆಲಸ ಮಾಡಿದಂಗೆ ಆಗಿರ್ಬೇಕು. ಸೊ ಅದನ್ನ ಇದು ಮಾಡಿದಂಗೆ ಆಗಿಬಿಡ ಚೆನ್ನಾಗಿ ಮಾಡ್ಕೊಂಡ್ರಿ ಇದನ್ನ. ಎಲ್ಲಿ ಪ್ಲಾನಿಂಗ್ ಯಾರು ನೀವೇ ಇದು ಮಾಡಿದ ಅಥವಾ ಮನೆಯಲ್ಲಿ ಯಾರು ಅಣ್ಣವ್ರು ಮಾಡಿದ? ಎಲ್ಲರೂ ಮಾಡ್ತಾವ್ರಿ ಪ್ಲಾನಿಂಗ್. ಅಂದ್ರೆ ನಾವ ಯಜಮಾನ್ರ. ನಾವ್ ಹೇಳ್ದಂಗೆ ಎಲ್ಲ ಮಕ್ಳು ಕೇಳ್ತಾವು. ಎಲ್ಲ ಅವರು ನಮಗಿಂತ ಜಾಣರದಾರ, ಓದ್ಯಾರ. ನಾವು ಓದಿಲ್ರಿ. ಏನ್ ಕೆಲಸ ಮಾಡ್ತಾರ ಅವರು? ಒಬ್ಬನ್ ಪೊಲೀಸ್ ಅದಾನ, ಒಬ್ಬನ ಕಾರ್ಮಿಕ ಇದ್ರಾಗ ಅದನ್ರಿ, ಅಲ್ಲೇ ಕೆಲಸ ಮಾಡ್ತಾರೆ. ಹ್ಞೂ. ಅದಾದ್ರೂ ಮತ್ತೆ ನೀವು ಆರಾಮಾಗಿ ಕುಂತ್ಕೋಬಹುದಾಗಿತ್ತಲ್ಲ, ಆದ್ರೂ ಹಿಂಗೆ ಕೆಲಸ ಮಾಡ್ಲೇಬೇಕಂತ ಅಂತೀರಾ? ಅಂದ್ರೆ ಇಲ್ರಿ ನಾವು ಇನ್ನು ಶಕ್ತಿ ಮೀರ ಮಟ್ಟ ನಾವ್ ಮಾಡಾರ ಅದನ್ನ. ಹೌದಲ್ರಿ? ನಮ್ಮನ್ನ ನೋಡಿ ಇನ್ನೂ 4 ಮಂದಿ ಕಲೀರಿ ಅವ್ರು. ಹೌದು. ಈಗ ಇಷ್ಟು ಮಾಡಿದ್ರ ನಾಳೆ ಏನ್ರ ನಮ್ಗೆ ಒಂದ್ ಸ್ವಲ್ಪ ಖುಷಿ ಅನಿಸ್ತೈತಿ. ಈಗ್ಲಿದ್ದ ಕುತ್ಕೊಂಡ್ ತಿನ್ನಕ್ ಹಚ್ಚಿದ್ರೆ ಎಲ್ಲರಿಗೂ ಬೇಜಾರ್ ಆಗ್ಬಾರ್ದು. ಮಾಡೋರಿಗೆ ಏನಂತ ಹೇಳ್ತಾರಮ್ಮ? ಇನ್ನೊಬ್ರ ಆಳಾಗಿ ದುಡಿಯನ್ನ ನಮ್ಮ ಮನಿ ಒಳಗ ನಾವ್ ಅರಸಾಗಿರನ್ನ ದುಡ್ಕಂತ ಅಂತ. ಖಂಡಿತ ನಾವೇ ಅರಸರಾಗಿರ್ಬೇಕು. ಹೌದ್ರಿ. ನಾವು ದುಡಿಮೆನು ಬಿಡಬಾರ್ದು, ಅರಸರಾಗೋದು ಬಿಡಬಾರ್ದು. ಈಗ ಸಂಬಳ ಬೀಳ್ತೈತಿ ಅನ್ನೋದು ನಾವು ಲೆಕ್ಕ ಹಾಕಿ ಮಾಡ್ಬೇಕ್ರಿ. ಇಲ್ರಿ, ಅವ್ರು ಹೇಳ್ದಂಗೆ ಇಲ್ಲೇ ನಂಬದ್ರಾಗ ನಾವು ಮಾಡ್ಕೊಂಬಿಟ್ರ ಚೆನ್ನಾಗೈತಿ ಅಂತ. ಇಲ್ರಿ, ನಾವು ಚೆನ್ನಾಗದಾವ. ಈಗ ಇಷ್ಟು ಮಾಡ್ಕೊಂತ ಇರೋದಕ್ಕಾಗಿನ ನಾವು ಚೆನ್ನಾಗದಾವ. ಯಾವ BP ಇಲ್ಲ, ಶುಗರ್ ಇಲ್ಲ, ಏನಿಲ್ಲ. ನಾವು ಚೆನ್ನಾಗಿ ಇದನ್ನ ಮಾಡ್ಬೇಕಂದ ಆಸೆ. ಕಷ್ಟಪಟ್ಟು ಮಾಡೋಣ, ಇಷ್ಟಪಟ್ಟು ಮಾಡೋಣ ಅಂತ ಆಸೆ ಬಂದೈತಿ ನಮಗೆ. ಮಾಡ್ರವ ಈ ಥರ ಕುತ್ಕೊಂಡು ಉಣ್ಬೇಡ್ರಿ. ಕೈಲಾದಷ್ಟು ಮಟ್ಟಿಗೆ ನಿಮ್ಗೆ ಯಾವ್ದು ಇಷ್ಟ ಆಗತ್ತೆ ಅಂದ್ ಮಾಡ್ರಿ. ಜುಲ್ಮಿಲ್ ಮಾಡೋದ ಇದನ್ನ ಬಿಡು, ಬೇರೆದ್ ಮಾಡು. ಯಾವ್ದಾಗ್ಲಿ ದುಡ್ದು ಉಣ್ಣೋದು. ಇನ್ನೊಬ್ರು ಆಳಾಗಿ ದುಡಿಯೋದನ್ನ ನಂಬುದ್ರಾಗ ನಾವು ಆಳಾಗಿ ದುಡ್ಕನ ಸ್ವಂತ ಇರುತ್ತೆ. ನಮ್ಮ ಸ್ವಂತ ಇಷ್ಟಪಟ್ಟ ಮಾಡ್ಕೊನನ್ರಿ. ಅಂದ್ರೆ ಮಾಡೋರು ಈಗ ಬಹಳ ಜನ ಇರ್ತಾರೆ. ಯಾಕಂದ್ರೆ ನೀವು ಈ ವಯಸ್ಸಲ್ಲಿ ಎಷ್ಟಿದಾವ ಏಜ್ ನಿಮ್ಗೆ? 60 ಇದಾವ? ನಮ್ಗೆ ಈಗ 62 ವರ್ಷ. ಪಕ್ಕ ದರಿದ್ರ ಅಂತ ನೋಡ್ರಿ, ಪಕ್ಕ ದರಿದ್ರ ಅಂತ. ಹೌದು, ಅಂದ್ರೆ ದುಡ್ದೇ ತಿನ್ಬೇಕು ನಾವು. ಹೌದ್ರಿ. ಭೂಮಿಗೆ ಬಂದಿರೋದೇ ಶ್ರಮ ಪಡಕಿಲ್ಲ. ಹೌದ್ರಿ. ಹೌದಲ್ಲ? ಹೌದ್ರಿ. ಕರೆಕ್ಟ್ ಅಮ್ಮ, ಕರೆಕ್ಟ್. ಮತ್ತೆ ಇವ್ ಏನೇನ್ ಟೈಮಿಗೆ ಏನೇನ್ ಹಾಕ್ತಿರಿ? ಬೆಳಿಗ್ಗೆ ಸಾಯಂಕಾಲ ಸ್ವಲ್ಪ ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ರಿ. ಇವ್ ಬೆಳಗ್ಗೆ ಜರಗ್ ಹಾಕ್ತಾವ್ರಿ. ಈಗ ಜೋಳದ ಜರಗ್ ಅಂತ ಇರ್ತೈತ್ರಿ. ಈಗ ಸಣ್ಣದವಲ್ಲ ಜರಗ್ ಹಾಕ್ತಾವ್ರಿ. ಆಮೇಲೆ ಶೇಂಗಾ ಹೊಟ್ಟ ಹಾಕ್ತಾವ್ರಿ. ರಾತ್ರಿ ಜೋಳ ಹಾಕ್ತಾವ್ರಿ.
ಮತ್ತು ರಾಗಿ ಹುಲ್ಲ ಕಟ್ ಮಾಡಿ ಹಾಕ್ತಾವ್ರಿ ಮಿಷನ್ ತಂದವ್ರಿ ಸಣ್ಣ ಸಣ್ಣ ಇಷ್ಟ ಬೀಳ್ತೈತ್ರಿ ಆ ಮಿಷನ್ನಾಗ ಕಟ್ ಮಾಡಿ ಹಾಕ್ತಾವ್ರಿ ಮಿಷನಲ್ಲಿ ಹಸಿ ಮೇವು ಹಾಕೋದಲ್ರಿ ಹಸಿ ಮೇವು ತರೋದ್ ಆಗದಲ್ಲ ನಮ್ಮ ಕಡೆದ ಹಸಿಮೆ ಒಟ್ಟಿಲ್ಲ ಇಲ್ರಿ ಒಟ್ಟ ಡ್ರೈ ಫುಡ್ ಎಲ್ಲ ಎಲ್ಲ ಕೈ ತಿಂಡಿ ಏನೇನ್ ಹಾಕ್ತಿರಿ ಸಜ್ಜೆ ಇಲ್ರಿ ಗಾಯಿನ ಜೋಳ ಅಷ್ಟೇ ಮೆಕ್ಕೆಜೋಳ ಮೆಕ್ಕೆಜೋಳ ಹಾಕ್ತಾವ ನುಚ್ಚು ಪಚ್ಚಲ್ ಇಡೇ ಕಾಳ ಹಾಕ್ತಾವ ಇಷ್ಟಿಷ್ಟ ಹಾಕ್ತಿರಿ ಹೌದ್ರಿ ಕುರಿ ಮೇಲ್ರಿ ಅವು ದೊಡ್ಡವಾದಂಗಲ್ಲ ಒಂದು 1/4 kg ಮೇಲೆ ಇಲ್ಲ ನಾನು ಅದೇ ಯಾಕಂದ್ರೆ ಮನೆ ಮೇಲೆ ಮಾಡಿರಿ ಅಂತಂದ್ರೆ ಈ ಹೊಲದಲ್ಲಿ ಆದ್ರೆ ನಿಮ್ಗೆ ಹಸಿಮೇವು ಅದು ಸಿಗುತ್ತೆ ಸೊ ಮನೆಯಲ್ಲಿ ಮಾಡಿದ್ರಿ ಅಂತಂದ್ರೆ ಅದೆಲ್ಲ ಸಿಗಲ್ಲ ಅದಕ್ಕೆ ನಾ ಅದನ್ನೇ ಕೇಳ್ಬೇಕನ್ನೋದು ಇಲ್ಲಾಂದ್ರೂ ಸಾಕಾಣಿಕೆ ಮಾಡ್ಬೋದಾ ಹಸಿಮೇವು ಅಂದ್ರೆ ಸಾಕಾಣಿಕೆ ಹಸಿಮೇವು ತರೋದ್ ಆಗದಲ್ ಬಿಡ್ರಿ ಇಲ್ಲ ಅಂದ್ರೆ ಮಾಡ್ಬೋದಲ್ಲ ಮಾಡ್ಬೋದು ಸಾಕಾಣಿಕೆ ಮಾಡ್ಬೋದಂತ ಮಾಡ್ಬೋದ್ರಿ ಈಗ ನೀವು ಎಷ್ಟು ವರ್ಷ ಆಯ್ತು ಮಾಡ್ತಾ ಇದ್ದು ಇದು 3ನೇ ವರ್ಷ ರೀ 3ನೇ ವರ್ಷ ಹೆಂಗ ಅನಿಸ್ತಾ ಇದೆ ನಿಮ್ಗೆ 3 ವರ್ಷದಲ್ಲಿ ನಮಗೆ ಖುಷಿ ಅನ್ಸೈತ್ರಿ ಚೆನ್ನಾಗಿ ಅನ್ಸ ಚೆನ್ನಾಗಿ ಓಕೆ ಅಂದ್ರೆ ಈಗ ನೀವು ಮೊನ್ನೆ ಎಷ್ಟು ಮಾಡಿದ್ರಿ ಮರಿಗಳು ನೀವು ಮೊನ್ನೆ 28 4 ಲಕ್ಷಕ್ಕೆ ಕೊಟ್ವಿ ಅದಕ್ಕೂ ಮುಂಚೆ 16 2.5 ಲಕ್ಷಕ್ಕೆ ಕೊಟ್ಟಿದ್ವಿ ನಮಗೆ ಲಾಭ ಅನ್ಸುತ್ತೆ ನಾವು ಇದನ್ನ ಮಾಡ್ಕೊಂತ ಹೋಗ ನಾವು 1,05,000 ರೂಪಾಯಿ ಬಂಡವಾಳ ಹಾಕಿದೀವ್ರಿ ಆಮೇಲೆ ತಂದಾಗ 1,80,000 ಕುರಿ ತಂದಿದ್ವಿ 1 ಲಕ್ಷ ರೂಪಾಯಿ ಮೇವು ತಂದಿದ್ವಿ ನಮಗೆ 1,20,000 ಉಳಿತು 1,20,000 ಒಂದ್ ತಿಂಗಳಿಗೆ 10,000 ಉಳಿತ್ರಿ ನನಗೆ ಎಲ್ಲ ತೆಗ್ದ ಗೊಬ್ಬರ ಉಳಿತ್ರಿ 5 ಲೋಡ್ ಗೊಬ್ಬರ ಹೌದ್ರಿ ಅದಕ್ಕೆ 40,000 ಕೇಳಿದ್ರೆ ಕೊಟ್ಟಿಲ್ಲ ಇಲ್ರಿ ನಮ್ಮ ಹೊಲಕ್ಕೆ ಹಾಕಿದ್ರಿ ಇವು ಮೊನ್ನೆ 1 ತಿಂಗಳ 2 ತಿಂಗಳು ತಂದದ್ದಲ್ಲ ಅವಾಗ ಬೇಜಾರಾಗಿ ಜಡ್ ಬಂದ್ಬಿಡ್ತು ಕೆಲಸ ಮಾಡ್ಕೊಂತಿದ್ರೆ ಚೆನ್ನಾಗಂತ್ರಿ ಹೌದ್ರಿ ಸ್ನೇಹಿತರೆ ಇಷ್ಟೆಲ್ಲ ತಿಳಿಸ್ಕೊಟ್ಟಿದ್ರೆ ಅಮೌಲಿಂದ ನಿಮ್ಗೆ ಏನೇ ಇತ್ತು ಅಂತಂದ್ರೆ ಒಂದ್ಸರಿ ನೋಡ್ಕೊಳ್ರಿ ಟೋಟಲ್ ಆಗಿ ಪೂರ ಕ್ಲಿಯರ್ ಆಗಿ ತೋರಿಸ್ತಾ ಇದೀನಿ ಒಂದ್ಸರಿ ಇನ್ನೇನ್ ಡೌಟ್ಸ್ ಇತ್ತಂದ್ರೆ ಕಮೆಂಟ್ಸ್ ಮಾಡ್ರಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತೀನಿ ಅಮ್ಮ ನಮಸ್ಕಾರ ನಮಸ್ಕಾರ ರೀ